ವೆಲ್ಕಮ್ ಟು ಲಕ್ಷ್ಮೀ ಸುರೇಶ್ ಕುಕಿಂಗ್ ಚಾನಲ್. ಇವತ್ತು ನಾನು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಸಂಕ್ರಾಂತಿ ಹಬ್ಬ. ಹ್ಯಾಪಿ ಸಂಕ್ರಾಂತಿ. ಇವತ್ತು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಬೆಳಗ್ಗೆನೇ ಎದ್ದಿದ್ದೀವಿ. ಬೆಳಗ್ಗೆ ಎದ್ದು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾವ್ರೆ. ಈಗ ಎಲ್ಲ ಪೂಜೆಗೆಲ್ಲ ಮಾಡ್ಕೊಬೇಕು, ಪೂಜೆ ಮಾಡಬೇಕು, ಎಲ್ಲ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಹಬ್ಬದ ದಿವಸ ಬೆಳಿಗ್ಗೆನೇ ಎದ್ದಿದ್ದೀವಿ. ಸ್ವಲ್ಪ ಬೇಗನೆ ಎದ್ದು ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ. ಬೆಳಿಗ್ಗೆ ಎದ್ದು ಬಾಗಿಲು ತೊಳೆದು ಮನೆಯೆಲ್ಲ ಸಾರಿಸಿ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಕ್ಕಿ ಹೂವು ಎಲ್ಲ ಇಕ್ಕಿದ್ದೀವಿ. ನಮ್ಮ ಯಜಮಾನ್ರೆಲ್ಲ ಪೂಜೆಗೆ ಅಡುಗೆ ದೇವ್ರ ಮನೆಯಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಚೌಡಮ್ಮನಿಗೆಲ್ಲ ಹೂವು ಅಲಂಕಾರ ಮಾಡಿ ಎಲ್ಲ ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ ನಾನು ಸಂಕ್ರಾಂತಿ ಹಬ್ಬದ ದಿವಸ ಸ್ವಲ್ಪ ಬೇಗನೆ ಪೂಜೆ ಮಾಡ್ತಾರೆ. ನಾವು ಅದಕ್ಕೆ ಸ್ವಲ್ಪ ಬೇಗನೆ ಎದ್ವಿ ಪೂಜೆ ಮಾಡೋಕ್ಕೋಸ್ಕರ. ಎಲ್ಲ ನಮ್ಮ ಯಜಮಾನ್ರು ಅಲಂಕಾರ ಮಾಡ್ತಾಯಿದ್ರು. ನಾನು ಇನ್ನೇನು ಅಡುಗೆ ಮನೆಯಲ್ಲಿ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೇನು ರೆಡಿ ಆಗೈತೆ, ಇನ್ನೊಂದು ಸ್ವಲ್ಪ ರೆಡಿ ಮಾಡಬೇಕು ದೇವ್ರ ಮನೆಯಲ್ಲೆಲ್ಲ. ಇನ್ನೊಂದು ಸ್ವಲ್ಪ ರೆಡಿ ಮಾಡೋದಿತ್ತು. ನಾನು ಅಷ್ಟೊತ್ತಿಗೆ ಅಡುಗೆ ಮನೆಯಲ್ಲಿ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಬಂದೆ. ಪೊಂಗಲ್ಗೆ ನಾನು ಒಂದು ಕುಕ್ಕರಲ್ಲಿ ಹೆಸರುಬೇಳೆ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ಹೆಸರುಬೇಳೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ಹೆಸರುಬೇಳೆ. ನಾನು ಕಮ್ಮಿ ಉರಿಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಅಂಟು ಬರಲ್ಲ. ಹೆಸರುಬೇಳೆ ಚೆನ್ನಾಗಿ ಫ್ರೈ ಮಾಡ್ಕೊಳೋಷ್ಟು ಅಂಟು ಬರಲ್ಲ, ಇಲ್ಲಾಂದರೆ ಅಂಟು ಬಂದ್ಬಿಡುತ್ತೆ ಪೊಂಗಲ್ಲು. ಅದಕ್ಕೋಸ್ಕರ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾವು ಸಾಕು ಹೆಸರುಬೇಳೆ ಫ್ರೈ ಆಗೈತೆ. ನಾನು ಒಂದು ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. 1.5 ಕಪ್ಪಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ. ಈಗ ಹೆಸರುಬೇಳೆ ನಾನು ಫ್ರೈ ಮಾಡ್ಕೊಂಡಿರೋದು ಅಕ್ಕಿನೂ ಮತ್ತು ಹೆಸರುಬೇಳೆ ಹಾಕ್ಕೊಂಡು ಎರಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊತೀನಿ. ಹೆಸರುಬೇಳೆನೂ ಮತ್ತು ಅಕ್ಕಿ ನಾನು ಒಂದು 2-3 ಸಲ ಕ್ಲೀನಾಗಿ ವಾಶ್ ಮಾಡ್ಕೊತೀನಿ. ಹೆಸರುಬೇಳೆ ಅಕ್ಕಿ ನಾನು ಕುಕ್ಕರಲ್ಲಿ ಹಾಕ್ಕೊತಾ ಇದ್ದೀನಿ. ನಾನು ಕ್ಲೀನಾಗಿ ಎಲ್ಲ 3 ಸಲ ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ನಾನು ಅದು ಮುಳುಗೋಷ್ಟು 1.5 ಕಪ್ ಅಕ್ಕಿ 1 ಕಪ್ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಡಬಲ್ ಅಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಹೆಸರುಬೇಳೆ ಅಕ್ಕಿ ಮಾತ್ರ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಕುಕ್ಕರ್ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ ಕ್ಲೋಸ್ ಮಾಡಿಕೊಂಡು ಒಂದು 2-3 ಪ್ರೆಷರ್ ಬರಬೇಕು. ಚೆನ್ನಾಗಿ ಬೆಂದಿದ್ರೆ ಚೆನ್ನಾಗಿರುತ್ತೆ ಅಕ್ಕಿ ಮತ್ತು ಹೆಸರುಬೇಳೆ. ನಾನೀಗ ಕುಕ್ಕರ್ ಕ್ಲೋಸ್ ಮಾಡಿಕೊಂಡು ಒಂದು 3 ಪ್ರೆಷರ್. ಈಗ ನಾನು ಕುಕ್ಕರಲ್ಲಿ ಇಕ್ಕೊತಾ ಇದ್ದೀನಿ. ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ನಾನು ಒಂದು ಪಾತ್ರೆಯಲ್ಲಿ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಮುದ್ದೆ ಬೆಲ್ಲ ಅಂತಾರೆ, ಒಂಥರ ಮೆರೂನ್ ಕಲರ್ ಇರುತ್ತೆ ಆ ಬೆಲ್ಲ. ನಾನು ಆ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಕುಟ್ಕೊಂಡು ಪಾತ್ರೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ನಾನು 1/4 ಕಪ್ಪಷ್ಟು ನೀರು ಹಾಕ್ಕೊಳ್ಳೋಣ. 1/4 ಕಪ್ಪಷ್ಟು ನೀರು ಹಾಕ್ಕೊಂಡು ನಾನು ಪಾಕ ಬರೋವರೆಗೂ ನಾನು ಬೆಲ್ಲ ಅರ್ಧ kgಕ್ಕಿಂತ ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದೀನಿ. ನಮಗೆ ಸ್ವೀಟ್ ಎಷ್ಟು ಬೇಕಷ್ಟು ತೊಗೊಳ್ಳೋಣ. ನಾನು ನಾರ್ಮಲಾಗಿ ತೊಗೊಂಡಿದ್ದೀನಿ. ತುಂಬ ಸಿಹಿನೂ ಅಲ್ಲ, ತುಂಬ ಸಪ್ಪೆನೂ ಇಲ್ಲ, ಆ ಥರ ನಾನು ಬೆಲ್ಲ ಮೀಡಿಯಮಾಗೆ ತೊಗೊಂಡಿದ್ದೀನಿ. ಸ್ವಲ್ಪ ನಾನು ಚೆನ್ನಾಗಿ ಪಾಕ ಬರೋವರೆಗೂ ನಾನು ಕುದಿಸ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಮೇಲೆ ಹಾಲು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ನೀರು ಕಮ್ಮಿನೇ ಹಾಕ್ಕೊಂಡು ನಾನು ಪಾಕ ತೆಗೀತಾ ಇದ್ದೀನಿ. ಬುಡ್ಡೆ ಥರ ಪಾಕ ಬಂದೈತೆ. ಸ್ವಲ್ಪ ಪಾಕ ಚೆನ್ನಾಗಿ ಬಂದರೆ ಪೊಂಗಲ್ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಥರ ಇರಲ್ಲ. ಪಾಕ ಚೆನ್ನಾಗಿ ಬಂದರೆ ಪೊಂಗಲ್ ಚೆನ್ನಾಗಿರುತ್ತೆ. ಈಗ ಬೆಲ್ಲದ ಪಾಕ ಆಗೈತೆ. ಈಗ ಕುಕ್ಕರು 3 ಪ್ರೆಷರ್ ಬಂದೈತೆ. ಈಗ ಪ್ರೆಷರ್ ಹೋಗೈತೆ. ನಾನು ಕುಕ್ಕರ್ ಓಪನ್ ಮಾಡ್ಕೊತಾ ಇದ್ದೀನಿ. ಹೆಸರುಬೇಳೆನೂ ಮತ್ತು ಅನ್ನ ಕ್ಲೀನಾಗಿ ಆಗೈತೆ, ಕುಕ್ ಆಗೈತೆ. ಈಗ ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ನಾನು ತುಂಬ ಮುದ್ದೆಗೂ ಮಾಡ್ಕೊಂಡಿಲ್ಲ, ತುಂಬ ನೀರಾಗೂ ಮಾಡ್ಕೊಂಡಿಲ್ಲ, ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಪಾಕ ಮಾಡ್ಕೊಂಡು ಇಕ್ಕೊಂಡಿದ್ದೀನಲ್ವ, ಆ ಪಾಕ ನಾನು ಸೋದಿಸೋ ಬಟ್ಲಲ್ಲಿ ಸೋದಿಸ್ಕೊತೀನಿ. ಮಣ್ಣಿರುತ್ತೆ ಅಂದ್ಬಿಟ್ಟು ಅದಕ್ಕೋಸ್ಕರ ನಾನು ಸೋದಿಸ್ಕೊತಾ ಇದ್ದೀನಿ. ಬೆಲ್ಲದಲ್ಲಿ ಸ್ವಲ್ಪ ಕಸ ಒಂಥರ ಇರುತ್ತೆ, ಕಡ್ಡಿಗಳಿರುತ್ತೆ, ಮಣ್ಣಿರುತ್ತೆ, ತುಂಬ ಇರುತ್ತೆ. ನೋಡಿ ಎಷ್ಟು ಮಣ್ಣು ಥರ ಐತೆ. ನಾನು ಒಂದೊಂದು ಸಲ ಗೊತ್ತೇ ಆಗಲ್ಲ, ಹಾಕ್ಕೊಂಡಿರ್ತೀವಿ ಆವಾಗ ಮಣ್ಣಿರುತ್ತೆ.
ಅದಕ್ಕೋಸ್ಕರ ಸೋದಿಸ್ಕೊಂಡು ಹಾಕ್ಕೊಬೇಕು. ಬೆಲ್ಲ ಮಾತ್ರ ಸೋದಿಸ್ಕೊಂಡು ಹಾಕ್ಕೊಳ್ಳಿ. ಈಗ ನಾನು ಪೊಂಗಲ್ಗೆ ಹಾಕ್ಕೊಂಬಿಟ್ಟಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಇನ್ನೊಂದು ಬೆಲ್ಲ ಮತ್ತು ಹೆಸ್ರುಬೇಳೆ, ಅನ್ನ 2 ಕುಕ್ ಆಗಬೇಕು. ಒಂದು 5 ನಿಮಿಷ ಅಷ್ಟು ನಾನು ಕುಕ್ ಮಾಡ್ಕೊತೀನಿ. ಈಗ ನಾನು ಒಂದು 1/4 ಲೀಟ್ರಷ್ಟು ಹಾಲು ಹಾಕ್ಕೊಳ್ಳೋಣ. ಹಾಲು ಹಾಕ್ಕೊಂಡ್ರೆ ಒಂಥರ ಫ್ಲೇವರು ಚೆನ್ನಾಗಿರುತ್ತೆ, ಟೇಸ್ಟಿ ಇರುತ್ತೆ. ನಿಮ್ಗೆ ಇಷ್ಟ ಆದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಹಾಲು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ಒಂದೊಂದೇ ಹಾಕ್ಕೊಂಡು ಕುಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ಒಂದು ಕಾಯಿಯಲ್ಲೇ ಅರ್ಧ ಕಾಯಿಯಷ್ಟು ನಾನು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿನೂ ಹಾಕ್ಕೊಬೋದು. ನಿಮಗೆ ಕೊಬ್ಬರಿ ಇಷ್ಟ ಆದ್ರೂ ಕೊಬ್ಬರಿನೂ ಹಾಕ್ಕೊಬೋದು. ನಾನು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡ್ರೆ ಟೇಸ್ಟ್ ಇರುತ್ತೆ, ಕೊಬ್ಬರಿನ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ ಕಾಯಿ ತುರಿ. ನಮಗೆ ತುಂಬ ಇಷ್ಟ ಆಗುತ್ತೆ ಕಾಯಿ ತುರಿ, ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬಾಯಿಗೆ ಸಿಕ್ಕತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈಗ ಕಾಯಿ ತುರಿ ಹಾಕ್ಕೊಂಡ್ಮೇಲೆ ಇನ್ನೊಂದು 5 ನಿಮಿಷ ಅಷ್ಟು ನಾನು ಕುಕ್ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಬಾಣಲಿ ಇಟ್ಕೊಂಡು, ಚಿಕ್ಕ ಬಾಣಲಿ ಇಟ್ಕೊಂಡು ತುಪ್ಪ ಹಾಕ್ಕೊತಾ ಇದ್ದೀನಿ. ನಾನು ಡ್ರೈ ಫ್ರೂಟ್ಸು, ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ತುಪ್ಪದಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಬಾದಾಮಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಪೊಂಗಲ್ ರೆಡಿ ಆಗೈತೆ. ನಾನು ತುಪ್ಪ ಹಾಕ್ಕೊಳ್ಳೋಣ. ನಾನು ಕುಕ್ ಮಾಡೋವಾಗ ತುಪ್ಪ ಹಾಕಿಲ್ಲ, ನಾನು ಸ್ಟವ್ ಮೇಲೆ ಇಳಿಸಿದ್ಮೇಲೆ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ದ್ರಾಕ್ಷಿ ಗೋಡಂಬಿನೂ ಫ್ರೈ ಆಗೈತೆ, ಸಾಕು ಫ್ರೈ ಮಾಡ್ಕೊಂಡಿರೋದು. ಈಗ ನಾನು ಪೊಂಗಲ್ಗೆ ಹಾಕ್ಕೊತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಬಾದಾಮಿ ಹಾಕ್ಕೊತಾ ಇದ್ದೀನಿ. ನಾನು ಪಿಸ್ತಾ ಹಾಕ್ಕೊಂಡಿಲ್ಲ, ಇದ್ರೆ ಹಾಕ್ಕೊಬೋದು, ಡ್ರೈ ಫ್ರೂಟ್ಸ್ ಇನ್ನು ಹಾಕ್ಕೊಬೋದು, ಚೆನ್ನಾಗಿರತ್ತೆ. ಪೊಂಗಲ್ಗೆ ಹಸೆ ಖರ್ಜೂರ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇರಲಿಲ್ಲ, ನಾನು ಆ್ಯಡ್ ಮಾಡೋಕ್ಕಾಗಿಲ್ಲ. ನೀವು ಇದ್ದರೆ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ. ಸ್ವಲ್ಪ ಮಿಕ್ಸಿಯಲ್ಲಿ ರುಬ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಪೊಂಗಲ್ ರೆಡಿ ಆಗೈತೆ. ಪೊಂಗಲ್ಗೆ ತುಪ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವತ್ತು ಹೆಸರುಬೇಳೆ ಪೊಂಗಲ್ ರೆಡಿ ಆಗೈತೆ. ಈಗ ದೇವ್ರಿಗೆ ನೈವೇದ್ಯಕ್ಕೆ ಇಕ್ಬೇಕು, ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮಮ್ಮ ಹೆಸರುಬೇಳೆ ಪೊಂಗಲ್ಲು ತುಂಬ ಚೆನ್ನಾಗಿ ಮಾಡ್ತಾರೆ. ಅರ್ಧ ಕೆಜಿ ಪೊಂಗಲ್ ಮಾಡಿದ್ರೆ 1/4 ಕೆಜಿ ತುಪ್ಪ ಹಾಕಿ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅರ್ಧಕ್ಕರ್ಧ ತುಪ್ಪ ಹಾಕಿ ಮಾಡ್ತಾರೆ. ನನಗಂತೂ ತುಂಬ, ನಮ್ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ಅಮ್ಮನ ಕೈಯಲ್ಲಿ ಪೊಂಗಲ್ಲು. ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಹೆಸರುಬೇಳೆ ಪೊಂಗಲ್ ರೆಡಿ ಆಗೈತೆ. ದೇವ್ರ ನೈವೇದ್ಯಕ್ಕೆ ಪೊಂಗಲ್ಲು ರೆಡಿ ಮಾಡಿದ್ದೀವಿ, ಇನ್ನೇನು ಪೂಜೆ ಮಾಡಬೇಕು. ಈಗ ಪ್ರಸಾದ ಎಲ್ಲ ರೆಡಿ ಮಾಡಿದ್ದೀನಿ. ಎಲ್ಲ ಕಡಲೆಕಾಯಿ ಎಲ್ಲ ಬೇಯಿಸಿಕ್ಕಿದ್ದೀನಿ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡವ್ರೆ ನಮ್ಮ ಯಜಮಾನ್ರು. ಈಗ ಪೂಜೆ ಮಾಡಬೇಕು.
ಪೂಜೆ ಎಲ್ಲ ಆಯಿತು. ಚೌಡಮ್ಮನಿಗೆ ಅಲಂಕಾರ. ಇದು ನಮ್ಮೂರಲ್ಲೇ ಹೂವು, ಬೆಂಗಳೂರು ಹೂವು ತರೋಕ್ಕಾಗಿಲ್ಲ. ಹೂವು ಅಲಂಕಾರ ಮಾಡಿದ್ದೀವಿ. ಕಬ್ಬಿಕ್ಕಿ, ಕಡಲೆಕಾಯಿ, ಸೀಗೆಣಸು, ಪೊಂಗಲ್ಲು ಎಲ್ಲ ಇಕ್ಕಿ ಪೂಜೆ ಮಾಡಿದ್ದೀವಿ. ಹಾಲು ಮನೇಲೆಲ್ಲ ಪೂಜೆ ಎಲ್ಲ ಆಯಿತು. ಇನ್ನೇನು ಟಿಫನ್ ಮಾಡಬೇಕು. ಈಗ ನಾನು ಪೂರಿ ಸುಟ್ಕೊಬೇಕು ಅಂದ್ಬಿಟ್ಟು ಬಂದಿದ್ದೀನಿ. ಇವತ್ತು ಟಿಫನ್ಗೆ ಪೂರಿ ಮತ್ತು ಇಕ್ಕಿದ ಬೇಳೆ ಸಾರು. ಕಡಲೆಕಾಯಿ ಎಲ್ಲ ಬೇಯಿಸಿದ್ದೀನಿ. ಕಡಲೆಕಾಯಿ, ಅವರೆಕಾಯಿ, ಗೆಣಸೆಲ್ಲ ಆಗೈತೆ. ಈಗ ಎಲ್ಲ ಟಿಫನ್ ಮಾಡ್ತಾವ್ರೆ. ನನ್ನ ಮಗ ಟಿಫನ್ ಮಾಡ್ತಾವನೆ, ನಮ್ಮ ಮಾವ ಎಲ್ಲ ಟಿಫನ್ ಮಾಡ್ತಾವ್ರೆ. ಇವತ್ತು ಟಿಫನ್ನು ಪೂರಿ ಮತ್ತು ಇಕ್ಕಿದ ಬೇಳೆ ಸಾರು. ಇವತ್ತು ನಾನು ಎಲ್ಲ ಮಾಡಿದ್ದೀನಿ. ಇಕ್ಕಿದ ಬೇಳೆ ಸಾರು. ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಯಾವಾಗ ವರ್ಷನೂ ನಾನು ಇಕ್ಕಿದ ಬೇಳೆ ಸಾರು ಮಾಡೋದು. ಇಕ್ಕಿದ ಬೇಳೆ ಸಾರು ಮತ್ತು ಗೆಣಸು ಬೇಯಿಸಿಕ್ಕಿದ್ದೀನಿ. ಸ್ವಲ್ಪ ನೀರು ಉಪ್ಪು ಹಾಕಿ ಬೇಯಿಸಿದ್ದೀನಿ. ಆಮೇಲೆ ಅವರೆಕಾಯಿ ಎಲ್ಲ ಬೇಯಿಸ್ಕೊಂಡಿದ್ದೀವಿ. ಕಡಲೆಕಾಯಿ ಬೇಯಿಸಿಕ್ಕಿದ್ದೀನಿ ಮತ್ತು ಪೊಂಗಲ್ಲು. ಇವತ್ತು ಪೊಂಗಲ್ ಎಲ್ಲ ರೆಡಿ ಆಗೈತೆ. ಇನ್ನೇನು ಪೂಜೆಗೆಲ್ಲ ಇಕ್ಕಿ ಪೂಜೆ ಎಲ್ಲ ಆಗೈತೆ. ಇವತ್ತು ಪೂಜೆಗೆಲ್ಲ ನೈವೇದ್ಯಕ್ಕೆ ಇಕ್ಕಿದ್ದೀವಿ. ಪೊಂಗಲ್ಲು ಪೂಜೆ ಎಲ್ಲ ಆಗೈತೆ. ಇನ್ನೇನು ಟಿಫನ್ ಆಯಿತು. ಎಲ್ಲ ಪೂಜೆ ಟಿಫನ್ ಎಲ್ಲ ಆಗೈತೆ. ಇನ್ನು ಸ್ವಲ್ಪ ಕ್ಲೀನಿಂಗ್ ಐತೆ, ಕ್ಲೀನಿಂಗ್ ಮಾಡ್ಕೊಬೇಕು. ಇವತ್ತು ಭಾನುವಾರ ಸಂಕ್ರಾಂತಿ ಹಬ್ಬ ಎಲ್ಲ ಆಯಿತು. ಬೆಳಗ್ಗೆನೇ ಎಲ್ಲ ಪೂಜೆ ಮಾಡಿ ಟಿಫನ್ ಎಲ್ಲ ಆಗೈತೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.